ಸಜ್ಜನ ಬಂಧುಗಳೇ ನೊಂದ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ವಿಡಿಯೋಗೆ ನಿಮ್ಮದೊಂದು ಲೈಕ್ ಇರಲಿ ಆ ಭಗವಂತ ಬಂದು ನಿಮ್ಮ ಹತ್ರ ಹಣ ಬೇಕಾ ಅಥವಾ ನೆಮ್ಮದಿ ಬೇಕಾ ಕೇಳಿದ್ರೆ ನೀವೇನ ಕೇಳ್ತೀರಾ ಮತ್ಯಾ ತಡ ಕಮೆಂಟ್ ಬಾಕ್ಸ್ ಕಾಲಿದೆ ಆದಷ್ಟು ಬೇಗ ಕಮೆಂಟ್ ಮಾಡಿ ಸಮಯ ಮತ್ತು ಸಂಬಂಧ ಎರಡು ಒಂದೇ ಬಾರಿಗೆ ಹೊಡೆತ ಕೊಟ್ರೆ ಮನುಷ್ಯ ಅಲ್ಲ ಮಾನಸಿಕವಾಗಿ ಕಲ್ಲಾಗಿ ಬಿಡ್ತಾನೆ ಎಷ್ಟು ವರ್ಷ ಜೊತೆಯಲ್ಲಿದ್ದರೇನು ಮನದ ಭಾವನೆ ಅರಿಯದಿದ್ದ ಮೇಲೆ ಎಲ್ಲವೂ ವ್ಯರ್ಥ ಬದುಕು ಎಂದ್ರೆ ನದಿಯ ಹಾಗೆ ಕೊನೆ ಇಲ್ಲದ ಪಯಣ ಯಾವುದು ನಮ್ಮ ಜೊತೆ ಶಾಶ್ವತವಾಗಿ ಉಳಿಯುವುದಿಲ್ಲ ಉಳಿಯುವುದು ಒಂದೇ ಹೃದಯ ತಟ್ಟಿದ ನೆನಪುಗಳು ಮಾತ್ರ ಇನ್ನೊಬ್ಬರ ಬಗ್ಗೆ ಕೀಳಾಗಿ ಮಾತಾಡಿ ಮೆರೆದಾಡೋದ್ಕಿಂತ ಮೊದಲು ನಾವೆಲ್ನಿಂದ ಬಂದೆವು ಮತ್ತು ಯಾವ ಪರಿಸ್ಥಿತಿಯಲ್ಲಿ ಅನ್ನೋದನ್ನ ನೆನಪಿಟ್ಕೊಳ್ಬೇಕು ಹಾಸಿಗೆ ಕೊಳ್ಬಹುದು ನಿದ್ರೆ ಕೊಳ್ಳಲಾಗದು ಮನೆ ಕೊಳಬಹುದು ನೆಮ್ಮದಿ ಕೊಳ್ಳಲಾಗದು ಪುಸ್ತಕ ಕೊಳ್ಬಹುದು ವಿದ್ಯೆ ಕೊಳ್ಳಲಾಗದು ವಿದ್ಯೆ ಇದ್ದರೇನಂತೆ ವಿವೇಕ ಇಲ್ಲದಿದ್ರೆ ಹಣ ಇದ್ದರೇನಂತೆ ಗುಣ ಇಲ್ಲದಿದ್ರೆ ಪ್ರಾಣ ಇದ್ದರೇನಂತೆ ತ್ರಾಣ ಇಲ್ಲದಿದ್ರೆ ಗುರು ಇದ್ದರೇನಂತೆ ಅರಿವೇ ಇಲ್ಲದಿದ್ರೆ ರೂಪ ಇದ್ದರೆ ಏನಂತೆ ಮಾನ ಇಲ್ಲದಿದ್ರೆ ಸುಖ ಇದ್ದರೇನಂತೆ ಶಾಂತಿ ಇಲ್ಲದಿದ್ರೆ ಏನಿದ್ದರೇನಂತೆ ಮಾನವೀಯತೆಯೇ ಇಲ್ಲದಿದ್ರೆ ಎಷ್ಟು ಸತ್ಯ ಅಲ್ವೇ ಬೈದು ಬುದ್ಧಿ ಹೇಳುವ ಜನರನ್ನು ನಂಬಿ ಆದ್ರೆ ಹೊಗಳಿ ಅಟ್ಟಕ್ಕೇರಿಸುವ ಜನರನ್ನು ಎಂದೂ ನಂಬೇಡಿ ಯಾಕಂದ್ರೆ ಜೊತೆಯಲ್ಲೇ ಇದ್ದು ಬೆನ್ನಿಗೆ ಚೂರಿ ಹಾಕುವ ನಯವಂಚಕರು ಅವರು ಜನ ಎಷ್ಟು ಬದಲಾಗಿದ್ದಾರೆ ಅಂದ್ರೆ ನೋವು ತನಗಾದ್ರೆ ಮಾತ್ರ ಅದು ನೋವು ಬೇರೆಯವರಿಗಾದ್ರೆ ಅದು ಅವರ ಹಣೆಬರ ಬರ ಜನರು ಬಣ್ಣ ಬದಲಾಯಿಸಿದ್ದಾರೆ ಭಗವಂತ ಸಮಯವನ್ನೇ ಬದಲಾಯಿಸ್ತಾನೆ ಅರ್ಥವಿಲ್ಲದ ಬದುಕಿನಲ್ಲಿ ಯಾರನ್ನು ನಂಬಿದರೂ ವ್ಯರ್ಥ ಸತ್ಯ ಮತ್ತು ಸುಳ್ಳಿಗೆ ಇರುವ ವ್ಯತ್ಯಾಸ ಇಷ್ಟೇ ಸತ್ಯ ಮನೆಯ ಹೊಸ್ತಿಲು ದಾಟುವಷ್ಟರಲ್ಲಿ ಸುಳ್ಳು ಇಡೀ ಊರನ್ನೆಲ್ಲ ಸುತ್ತಾಡಿ ಬಂದಿರ್ತದೆ ನಮ್ಮ ಜೀವನದಲ್ಲಿ ಕೆಲವರು ಆಟ ಆಡ್ತಾ ಇದ್ದಾರೆ ಅಂತ ಗೊತ್ತಿದ್ರೂ ಏನು ಗೊತ್ತಿಲ್ಲ ಅನ್ನೋ ತರ ಇರ್ತೀವಲ್ಲ ಅದು ನಿಜವಾದ ತಾಳ್ಮೆ ಎಲ್ಲ ಹೃದಯದಲ್ಲೂ ನೋವಿದೆ ಅದನ್ನು ವ್ಯಕ್ತಪಡಿಸುವ ರೀತಿ ಮಾತ್ರ ಬೇರೆ ಕೆಲವರು ಕಣ್ಣಿನಲ್ಲಿ ಬಚ್ಚಿಡ್ತಾರೆ ಇನ್ನು ಕೆಲವರು ನಗುವಿನಲ್ಲಿ ಬಚ್ಚಿಡ್ತಾರೆ ಬೇರೆಯವರ ಅವಶ್ಯಕತೆಗಳೊಂದಿಗೆ ಆಟ ಆಡೋ ಜನರಿಗೆ ಅವರ ಅವಶ್ಯಕತೆ ಬಂದಾಗ ದೇವರು ಆಟ ಆಡಿಸ್ತಾನೆ ಬೇರೆಯವರಿಗೆ ಬೈಯುವಾಗ ತಿಳಿದುಕೊಳ್ಬೇಕು ನಮ್ಮ ಬಾಯಿ ಹೊಲಸಾಗುದೆಂದು ಬೇರೆಯವರ ಮನೆಯ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡುವಾಗ ತಿಳಿಬೇಕು ನಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳಿದ್ದಾರೆ ಎಂದು ಬೇರೆಯವರ ಜೀವನದ ಬಗ್ಗೆ ಮಾತಾಡುವಾಗ ತಿಳಿದುಕೊಳ್ಬೇಕು ನಾಳೆ ನಮ್ಮ ಜೀವನದಲ್ಲಿ ಏನಾಗ್ತದೆ ಎಂದು ಬೇರೆಯವರ ಮೇಲೆ ಸುಳ್ಳು ಆಪಾದನೆ ಹಾಕುವ ಮುನ್ನ ಯೋಚಿಸಬೇಕು ಸತ್ಯಕ್ಕೆ ಯಾವಾಗಲೂ ಜಯ ಸಿಗುವುದೆಂದು ನಮ್ಮನ್ನು ನಾವೇ ಬುದ್ಧಿವಂತರು ಧೈರ್ಯವಂತರು ಅಂದುಕೊಳ್ಳೋದ್ಕಿಂತ ಮುಂಚೆ ತಿಳಿದುಕೊಳ್ಬೇಕು ದೇವರು ಎಲ್ಲರಿಗೂ ಬುದ್ಧಿಶಕ್ತಿಯನ್ನು ಕೊಟ್ಟಿದ್ದಾನೆಂದು ಸ್ಪಂದನೆಗಳೇ ಇಲ್ಲದ ಜಾಗದಲ್ಲಿ ಭಾವನೆಗಳನ್ನು ವ್ಯಕ್ತಪಡಿಸುವುದು ವ್ಯರ್ಥ ಒತ್ತಾಯಕ್ಕೂ ಅನಿವಾರ್ಯಕ್ಕೂ ಮಾತನಾಡಿದ್ರೆ ಅಲ್ಲಿ ಮಾತುಗಳು ಇರ್ತದೆ ವಿನಃ ಭಾವನೆಗಳಿಗೆ ಬೆಲೆ ಇರುವುದಿಲ್ಲ ಚಾಡಿ ಹೇಳಿ ಒಬ್ಬರಿಂದೊಬ್ಬರಿಗೆ ಕಲಗಳನ್ನು ತಂದಿಡುವವನು ಬೇರೆ ಪಾಪಕರ್ಮಗಳನ್ನು ಮಾಡಬೇಕಾಗಿಲ್ಲ ಅತಿಯಾದ ಒಳ್ಳೆತನ ಅತಿಯಾದ ಪ್ರಾಮಾಣಿಕತೆ ಅತಿಯಾದ ಆದರ್ಶಗಳು ಅತಿಯಾದ ನಿಷ್ಠೆ ಮನುಷ್ಯನನ್ನ ಒಂಟಿಯಾಗಿಸುತ್ತೆ ನಿಜ ಆದ್ರೆ ಅವನ ಆತ್ಮಸಾಕ್ಷಿ ಮಾತ್ರ ಎಂದು ಅವನ ಕೈ ಬಿಡುವುದಿಲ್ಲ ಜಾಸ್ತಿ ಕೇರ್ ಮಾಡ್ಬೇಡಿ ಕೆಲಸದವರು ಅಂತ ತಿಳ್ಕೋತಾರೆ ಯಾರನ್ನು ತುಂಬಾ ಹಚ್ಕೋಬೇಡಿ ಹುಚ್ಚರು ಅಂದ್ಕೊಳ್ತಾರೆ ನೀವು ಯಾವ ಬಡ ಸಂಬಂಧಿಕರನ್ನು ನಿಮ್ಮ ಮದುವೆ ಸಮಾರಂಭಗಳಿಗೆ ಕರೆಯುವುದಿಲ್ಲವೋ ಅದೇ ಬಡ ಸಂಬಂಧಿಕರು ನಿಮ್ಮ ಮರಣದಲ್ಲಿ ಎಲ್ಲರಿಗಿಂತ ಮೊದಲು ಭಾಗಿಯಾಗ್ತಾರೆ ಕೈ ಎನ್ನಿಸಬಹುದು ಆದ್ರೆ ಇದೇ ಸತ್ಯ ಹತ್ತಿರ ಇದ್ದಾಗ ಯಾವುದ್ರ ಬೆಲೆ ಗೊತ್ತಾಗಲ್ಲ ಅದು ನಮ್ಮಿಂದ ದೂರ ಆದ್ಮೇಲೆ ಅದರ ಬೆಲೆ ಗೊತ್ತಾಗುತ್ತೆ ಅದು ವ್ಯಕ್ತಿ ಆದ್ರೂ ಸರಿ ವಸ್ತುವಾದ್ರೂ ಸರಿ ನಿಯತ್ತಿಗೆ ಬೆಲೆ ಸಿಗುತ್ತೆ ಅನ್ನೋ ಹಾಗಿದ್ರೆ ನಾಯಿ ಕೂಡ ಕೋಟ್ಯಾಧಿಪತಿ ಆಗ್ತಿತ್ತು ಹಣ ಇದ್ರೆ ವೈರಿಗಳು ಹೆಚ್ಚಾಗ್ತಾರೆ ಹಣ ಇಲ್ಲದೆ ಇದ್ರೆ ನಮ್ಮವರೇ ವೈರಿಗಳಾಗ್ತಾರೆ ಯಾರಿಗೆ ನಿಮ್ಮ ಪ್ರೀತಿ ನಿಮ್ಮ ನಂಬಿಕೆ ಬೆಲೆ ತಿಳಿಯುವುದಿಲ್ಲವೋ ಅವರಿಂದ ಏನನ್ನಾದ್ರೂ ಬಯಸುವುದು ಎಂದಿಗೂ ವ್ಯರ್ಥ ಜೀವನ ಇಲ್ಲಿ ನಾವು ಕಲಿತ ಪಾಠಕ್ಕಿಂತ ನಾವು ನಂಬಿದವರೇ ಕಲಿಸಿದ ಪಾಠ ಹೆಚ್ಚು ನಿನ್ನ ತಪ್ಪು ಇಲ್ಲದಿದ್ದರೆ ಯಾರಾದರೂ ನಿಂದಿಸಿದ್ರೆ ಪ್ರತಿಕಾರ ತೀರಿಸಲು ನಿನ್ನ ಕೈಯಲ್ಲಿ ಆಗದಿದ್ದರೂ ಕಾಲ ಅವರನ್ನು ತಪ್ಪದೆ ಶಿಕ್ಷಿಸುತ್ತದೆ ಯಾಕಂದ್ರೆ ಅವರು ಮಾಡಿದ ಕರ್ಮಗಳಿಗೆ ಅವರೇ ಶಿಕ್ಷೆ ಅನುಭವಿಸಬೇಕು ಬೇರೆಯವರು ಬದಲಾದ್ರು ಅಂತ ನಾವು ಯಾವತ್ತೂ ಬದಲಾಗಬಾರ್ದು ನಾವು ನಾವಾಗಿ ಇರಬೇಕು ಇಷ್ಟ ಇದ್ದವರು ಇರಲಿ ಕಷ್ಟ ಆದವರು ಹೋಗ್ಲಿ ಅಷ್ಟೇ ಹಳಸಿದ ಅನ್ನಕ್ಕೆ ತುಪ್ಪದ ಒಗ್ಗರಣೆ ಹಾಕಿದಷ್ಟು ವ್ಯರ್ಥ ಮಾಸಿದ ಸಂಬಂಧಗಳನ್ನು ನೆನಪಿಸಿಕೊಂಡಷ್ಟು ಸಮಯ ವ್ಯರ್ಥ ಮೌನಿಯಾಗಿದ್ದೇನೆ ನಿಜ ಯಾರ ಮೇಲಿನ ಕೋಪದಿಂದಲ್ಲ ನನ್ನೊಳಗಿನ ನೆಮ್ಮದಿಯನ್ನು ಕಂಡುಕೊಳ್ಳಲು ಬೇರೆಯವರಿಗೋಸ್ಕರ ವ್ಯಕ್ತಿತ್ವ ಬದಲಾಯಿಸಿಕೊಂಡ್ರೆ ಮೂರು ಕಾಸಿಗೂ ಬೆಲೆ ಇರಲ್ಲ ವಿದ್ಯೆ ಕಡಿಮೆ ಪರವಾಗಿಲ್ಲ ನಮ್ಮ ನಡತೆ ಶುದ್ಧವಾಗಿರ್ಬೇಕು ಬೇರೆಯವರ ಅಭಿಪ್ರಾಯಕ್ಕೆ ಬದುಕಬೇಡಿ ನಿಮ್ಮ ಅಭಿರುಚಿಯಂತೆ ಬದುಕಿ ತಿಳುವಳಿಕೆಗಿಂತ ನಡವಳಿಕೆಯೇ ಶ್ರೇಷ್ಠ ತಿಳುವಳಿಕೆ ಸೋಲ್ಬಹುದು ಆದರೆ ಉತ್ತಮ ನಡವಳಿಕೆ ಎಂದು ಸೋಲುವುದಿಲ್ಲ ಹಣೆ ಬರ ಕೆಟ್ಟದಿರುವಾಗ ಯಾರನ್ನು ಏನು ಅಂದು ಏನು ಪ್ರಯೋಜನ ಬಂದದನ್ನೆಲ್ಲ ಅನುಭವಿಸಬೇಕಷ್ಟೇ ಸಾಧಿಸುವ ತನಕ ಕ್ಯೂಡನಾಗು ಸಾಧಿಸಿದ ಬಳಿಕ ಮೂಕನಾಗು ಅದೃಷ್ಟದ ಮೇಲೆ ಎಂದಿಗೂ ನಂಬಿಕೆ ನಂಬಿಕೇಳ್ಬೇಡಿ ನಿಮ್ಮ ಕಠಿಣ ಶ್ರಮದ ಮೇಲೆ ನಂಬಿಕೇಡಿ ಯಶಸ್ಸು ನಿಮ್ಮದಾಗ್ತದೆ ನೋವು ಮರೆತರೂ ನೋಯಿಸಿದವರನ್ನ ಮರೆಯದಿರಿ ಅವಶ್ಯಕತೆ ಅನ್ನೋದು ಮುಗಿತು ಅಂದ ಮೇಲೆ ಎಂಥವರು ಬೇಕಾದರೂ ನಮ್ಮಿಂದ ದೂರ ಆಗ್ತಾರೆ ಮುಖದಲ್ಲಿ ಎಲ್ಲರಿಗೂ ಕಾಣುವಷ್ಟು ನಗು ಇರ್ತದೆ ಆದ್ರೆ ಮನಸ್ಸಿನಲ್ಲಿ ಯಾರಿಗೂ ಕಾಣದಷ್ಟು ನೋವು ತುಂಬಿರ್ತದೆ ಶಾಯಿ ಮುಗಿದ ಮೇಲೆ ಪೆನ್ನಿಗೆ ಬೆಲೆ ಇರೋದಿಲ್ಲ ಹಾಗೆ ಅವಶ್ಯಕತೆ ಮುಗಿದ ಮೇಲೆ ಸಹಾಯ ಮಾಡಿದವರಿಗೆ ಬೆಲೆ ಇರೋದಿಲ್ಲ ಮನುಷ್ಯನ ಮನಸ್ಸು ಶುದ್ಧವಾಗಿದ್ರೆ ಮನೆಯಲ್ಲಿ ಎಷ್ಟೇ ತೊಂದರೆ ಇದ್ದರೂ ಕೂಡ ಮನೆ ಎಂಬುದು ದೇವಾಲಯದ ತರ ನೋಡಿಕೊಳ್ಳಬಹುದು ಕಣ್ಣುಗಳು ತಮ್ಮನ್ನ ತಾವು ನೋಡಿಕೊಳ್ಳುವುದು ಬಿಟ್ಟು ಉಳಿದೆಲ್ಲವನ್ನ ನೋಡ್ತವೆ ಹಾಗೆ ಜನರು ತಮ್ಮ ತಪ್ಪುಗಳನ್ನು ಬಿಟ್ಟು ಬೇರೆಯವರ ತಪ್ಪುಗಳನ್ನೇ ನೋಡ್ತಾರೆ ಆಡುವ ಮಾತುಗಳಿಗಿಂತ ಆಡದೆ ಉಳಿದ ಮೌನವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾದಾಗ ಸಂಬಂಧಗಳು ಮತ್ತಷ್ಟು ಮಧುರವಾಗಿ ಕಟ್ಟಿಕೊಳ್ತವೆ ನಾಳೆ ಎಂಬುದು ಸಾವು ಇವತ್ತು ಎಂಬುದು ಬದುಕು ಈಗ ಎನ್ನುವುದೇ ಸಾಧನೆ ಇಷ್ಟೇ ಜೀವನದ ನೀತಿ ಸೂತ್ರ ಬೆಟ್ಟದಷ್ಟು ಕಷ್ಟ ಮುಂದಿದ್ದರು ಸಾಸಿವೆಯಷ್ಟು ಸಮಾಧಾನ ನಿನ್ನಲ್ಲಿರಲಿ ನಮ್ಮಲ್ಲಿರುವ ಅತಿ ದೊಡ್ಡ ಸಮಸ್ಯೆ ಅಂದ್ರೆ ನಮ್ಮ ಹತ್ತಿರ ಇನ್ನೂ ಬೇಕಾದಷ್ಟು ಟೈಮ್ ಇದೆ ಅಂತ ಅಂದುಕೊಳ್ಳೋದು ಮಸಣದ ಕಡೆಗೆ ಹೊರಟ ತೇರನ್ನು ಎಷ್ಟೇ ಅಲಂಕರಿಸಿದರೂ ವ್ಯರ್ಥ ಅದೇ ರೀತಿ ಮನುಷ್ಯತ್ವದ ಅರಿವೇ ಇಲ್ಲದವರಿಗೆ ನಾವೆಷ್ಟೇ ಪ್ರೀತಿ ತೋರಿಸಿದ್ರೂ ವ್ಯರ್ಥ ನೀವು ಯಾರಿಗಾದ್ರೂ ದೀಪವನ್ನ ಬೆಳಗಿಸಿದ್ರೆ ಅದು ನಿಮ್ಮ ದಾರಿಯನ್ನ ಸಹ ಬೆಳಗಿಸುತ್ತದೆ ನಂಬಿಕೆ ಎಂಬುದು ಕನ್ನಡಿಯಂತೆ ಜೋಪಾನವಾಗಿ ನೋಡ್ಕೊಳ್ಬೇಕು ಒಂದು ವೇಳೆ ನಮ್ಮ ಕೈಯಿಂದ ಅದು ಜಾರಿ ಬಿದ್ರೆ ಪುನಃ ಸರಿ ಮಾಡಲು ಸಾಧ್ಯವಿಲ್ಲ ಇನ್ನೊಬ್ಬರನ್ನು ಸರಿಯಿಲ್ಲ ಎಂದು ಹೇಳಬೇಕಾದ್ರೆ ಮೊದಲು ಅದನ್ನು ಹೇಳುವವರು ಸರಿ ಇರಬೇಕು ಅವರು ಸರಿಯಿದ್ರೆ ಮಾತ್ರ ಬೇರೆಯವರ ಅರ್ಹತೆ ಬಗ್ಗೆ ಮಾತಾಡುವ ಯೋಗ್ಯತೆ ಇರಬೇಕು ಕೆಲವೊಂದ್ಸಲ ನಮ್ ಜೀವನ ಹೇಗಾಗಿರುತ್ತೆ ಅಂದ್ರೆ ಮನಸ್ಸಲ್ಲಿ ಇರೋದು ಹೇಳಿದ್ರೆ ತಪ್ಪಾಗ್ತದೆ ಹೇಳದೆ ಮುಚ್ಚಿಟ್ಟುಕೊಂಡ್ರೆ ಮನಸ್ಸು ಸುಟ್ಟು ಹೋಗ್ತದೆ ನಾವು ನಮ್ಮ ಯೋಗ್ಯತೆ ಮೀರಿ ಯಾವುದಕ್ಕೂ ಜಾಸ್ತಿ ಆಸೆ ಪಡಬಾರ್ದು ನಾವು ಎಲ್ಲಿರ್ಬೇಕು ಅಲ್ಲೇ ಇದ್ರೆ ಸರಿ ಒಂದು ಹೆಣ್ಣು ನಿಮ್ ಹತ್ತಿರ ಎಲ್ಲ ವಿಷಯವನ್ನ ಮಾತಾಡ್ತಾಳೆ ಅಂದ್ರೆ ಅವಳು ಕೆಟ್ಟವಳು ಅಂತಲ್ಲ ಅವಳ ಮನಸ್ಸಲ್ಲಿ ನಿಮಗೆ ಒಂದೊಳ್ಳೆ ಸ್ಥಾನ ಇದೆ ಅಂತ ಅರ್ಥ ಹಣವನ್ನು ಯಾವಾಗ್ ಬೇಕಾದ್ರೂ ಸಂಪಾದನೆ ಮಾಡಬಹುದು ಆದ್ರೆ ಸಮಯ ನಂಬಿಕೆ ಪ್ರೀತಿ ಎಲ್ಲವೂ ಒಂದೇ ಬಾರಿ ಮಾತ್ರ ಬರುವುದು ನಮ್ಮ ಬಳಿ ಏನಿದೆ ಏನಿಲ್ಲ ಅನ್ನೋದ್ಕಿಂತ ನೆಮ್ಮದಿ ಇದೆಯಾ ಎಂದು ಯೋಜನೆ ುದು ಉತ್ತಮ ನೆಮ್ಮದಿಗಿಂತ ದೊಡ್ಡ ಸಂಪತ್ತು ಮತ್ತೊಂದಿಲ್ಲ ಸಂಪಾದನೆಗೆ ಮಾತ್ರ ಬೆಲೆ ಕೊಡುವ ವ್ಯಕ್ತಿಗಳಿಗೆ ಸಂಬಂಧದ ಬೆಲೆ ತಿಳಿಯಲು ಸಾಧ್ಯವೇ ಇಲ್ಲ ನಾವು ಬದುಕುವ ರೀತಿಯಿಂದ ನಮಗೆ ತೃಪ್ತಿಯಾದ್ರೆ ಸಾಕು ಇನ್ನೊಬ್ಬರನ್ನು ಮೆಚ್ಚಿಸುವ ಅಗತ್ಯವಿಲ್ಲ ಹೆಣ್ಣಿಗೆ ಹಣ ಒಡವೆ ಐಷಾರಾಮಿ ಜೀವನಕ್ಕಿಂತ ಅವಳ ನೋವನ್ನು ಮನಸ್ಸು ಕೊಟ್ಟು ಕೇಳುವಂಥ ಒಂದು ಹೆಗಲಿನ ಆಸರೆಯೇ ಮುಖ್ಯ ಮೇಲ್ನೋಟಕ್ಕೆ ನಾವು ಎಷ್ಟೇ ಸಂತೋಷವಾಗಿದ್ರೂ ಒಳಗಿನ ನೋವು ಜೀವ ಹಿಂಡುತ್ತಲೇ ಇರ್ತದೆ ನೋವಿಗೆ ಎಷ್ಟೇ ಮಾತ್ರೆ ನುಂಗಿದ್ರೂ ಮನಸ್ಸಿಗಾದ ಗಾಯ ಎಂದಿಗೂ ಮಾಗದು ಮನುಷ್ಯನನ್ನು ಮನುಷ್ಯರಿಂದ ಬೇರ್ಪಡಿಸುವ ವಸ್ತುಗಳಂದ್ರೆ ಮೊದಲನೆಯದು ನಾಲಿಗೆ ಎರಡನೆಯದು ಹಣ ಎಲ್ಲಾ ಸಂಬಂಧಗಳನ್ನು ಒಂದು ಮಾಡುವ ಮತ್ತು ಒಂದಿರುವ ಸಂಬಂಧಗಳನ್ನು ಹಾಳು ಮಾಡುವ ಪ್ರಪಂಚದ ಏಕೈಕ ವಸ್ತು ದುಡ್ಡು ದ್ವೇಷದಿಂದ ಮೋಸ ಮಾಡಿದವರನ್ನು ಶಮಿಸಬಹುದು ಪ್ರೀತಿಯಿಂದ ಮೋಸ ಮಾಡಿದವರನ್ನು ಯಾವತ್ತೂ ಶ್ರಮಿಸಲಾಗದು ನಾಟಕೀಯವಾದ ಭರವಸೆಗಳಿಗಿಂತ ಪ್ರಾಮಾಣಿಕವಾದ ತಿರಸ್ಕಾರವೇ ಉತ್ತಮ ಅವಶ್ಯಕತೆ ಇದ್ದಾಗ ಎಲ್ರಿಗೂ ಇಷ್ಟವಾಗ್ತೀವಿ ಅವಶ್ಯಕತೆ ಇಲ್ಲ ಅಂದಾಗ ನಾವು ಪಕ್ಕ ಇದ್ರೂ ಜನ ನೋಡಲ್ಲ ಇನ್ಮೇಲೆ ಯಾರ ಬಗ್ಗೆನೋ ತಲೆ ಕೆಡಿಸ್ಕೊಳ್ಳೋ ಮಾತೇ ಇಲ್ಲ ಯಾಕಂದ್ರೆ ಅವರ ಲೈಫ್ ಅವರಿಗೆ ಎಷ್ಟು ಇಂಪಾರ್ಟೆಂಟ್ ನಮ್ ಲೈಫ್ ಕೂಡ ನಮ್ಗೆ ಅಷ್ಟೇ ಇಂಪಾರ್ಟೆಂಟ್ ಸಹಾಯ ಮಾಡುವ ಮನಸ್ಸು ಇದ್ದವರು ಹೇಗಾದ್ರೂ ಮಾಡ್ತಾರೆ ಆದ್ರೆ ಸಹಾಯ ಮಾಡುವ ಮನಸ್ಸು ಇಲ್ಲದೆ ಇರುವವರು ನೆಪ ಹುಡುಕ್ತಾರೆ ಸೊಕ್ಕಿದವನು ಸೊರಗಲೇಬೇಕು ಬೀಗಿದವನು ಬಾಗ್ಲೇಬೇಕು ಏರಿದವನು ಇಳಿಯಲೇಬೇಕು ಮೆರೆದವನು ಮಣ್ಣಾಗ್ಲೇಬೇಕು ಬೇಕು ಉರಿದವನು ಬೂದಿಯಾಗ್ಲೇಬೇಕು ಇದು ಕಾಲಚಕ್ರದ ನಿಯಮ ಇರ್ಲಿ ಬಿಡು ಹೋಗ್ಲಿ ಬಿಡು ಇವೆರಡನ್ನ ಬಾಯ್ಪಾಠ ಮಾಡಿ ಜೀವನದ ಎಷ್ಟೋ ಕಷ್ಟಗಳಿಂದ ಪಾರಾಗ್ತೀರಾ ನಮ್ಮ ಮನಸ್ಸಿನ ನೋವು ನಮ್ಮ ಕಣ್ಣೀರಿಗೆ ಮಾತ್ರ ಗೊತ್ತು ನಮಗೆ ಬೆಲೆಯಿಲ್ಲದ ಜಾಗಕ್ಕೆ ಎಂದಿಗೂ ಹೋಗಬಾರ್ದು ಅದು ಒಬ್ಬರ ಮನೆಯಾದ್ರೂ ಸರಿ ಮನಸ್ಸಾದ್ರೂ ಸರಿ ಕೆಟ್ಟ ಸಮಯವು ನಾವು ಶಾಲೆಯಲ್ಲಿ ಕಲಿಯದೇ ಇರುವಂತಹ ಪಾಠಗಳನ್ನೆಲ್ಲ ಕಲಿಸ್ತದೆ ಅವರವರ ಅನುಕೂಲಕ್ಕೆ ತಕ್ಕಂತೆ ಉಪದೇಶ ಮಾಡುವುದಲ್ಲ ಉಪದೇಶದೊಳಗೆ ಎಷ್ಟು ಸತ್ಯ ನ್ಯಾಯ ಇದೆ ಎಂಬುದು ಮುಖ್ಯ ಜನಿಸಿದಾಗ ಜ್ಞಾನ ಇಲ್ಲ ಮರಣಿಸಿದಾಗ ಪ್ರಾಣ ಇಲ್ಲ ಜನನ ಮರಣಗಳ ಮಧ್ಯೆ ಹಣವೇ ಇಲ್ಲ ಎಲೈ ಮನುಜನೆ ಹಣವೇ ನಿನ್ನೆಯ ಗುಣ ಕೆಲವರು ನಮ್ಮನ್ನ ನಿರ್ಲಕ್ಷಿಸುತ್ತಾರೆ ಹಾಗಂತ ನಮ್ಮ ಬೆಲೆ ಕಡಿಮೆಯಾಗಿದೆ ಎಂದರ್ಥಲ್ಲ ನಿರ್ಲಕ್ಷಿಸುವವರಿಗೆ ನಿಯತ್ತಿಲ್ಲ ಎಂದರ್ಥ ಯಾರನ್ನು ಅತಿಯಾಗಿ ತಿದ್ದಲು ಹೋಗ್ಬಾರ್ದು ಯಾಕಂದ್ರೆ ಹಾಳೆಯಲ್ಲಿ ಅಕ್ಷರ ತಿದ್ದಿದಷ್ಟು ಹಾಳೆ ಹರಿಯುತ್ತದೆ ಯಾರಿಗೆ ಪ್ರೀತಿಸುವ ಹಕ್ಕು ಇರ್ತದೆಯೋ ಅವರಿಗೆ ಶಿಕ್ಷಿಸುವ ಹಕ್ಕು ಇರ್ತದೆ ಯಾರೋ ಮಾಡಿಟ್ಟಿದ್ದನ್ನ ಖರ್ಚು ಮಾಡಿದ್ರೆ ಜೀವನ ಏನು ಅಂತ ಗೊತ್ತಾಗಲ್ಲ ಸ್ವಂತ ದುಡಿದು ಬೇರೆಯವರಿಗೆ ಖರ್ಚಿಗೆ ಕೊಟ್ಟಾಗ್ಲೆ ಅಸಲಿ ಜೀವನ ಏನು ಅಂತ ಗೊತ್ತಾಗೋದು ಕೆಲವೊಂದು ಸಲ ಹಣೆಬರ ಎಷ್ಟು ಕೆಟ್ಟದಾಗಿರುತ್ತದೆ ಅಂದ್ರೆ ಕಷ್ಟ ಹೇಳಿಕೊಳ್ಳಲು ದೇವರ ಬಳಿ ಹೋದ್ರೆ ದೇವಸ್ಥಾನದ ಬಾಗಿಲು ಸಹ ಮುಚ್ಚಿರ್ತದೆ ಕೋಪದಿಂದ ಕಳೆದುಕೊಂಡ ಪ್ರೀತಿ ಎಷ್ಟೇ ಸಂತೈಸಿದರೂ ಮತ್ತೆ ಸಿಗುವುದಿಲ್ಲ ತಾಳ್ಮೆ ಎಂಬ ಆಯುಧ ಮೌನವೆಂಬ ಕಿರೀಟ ನಗುವೆಂಬ ಆಭರಣ ಇವುಗಳನ್ನು ಅನುಸರಿಸಿದವರಿಗೆ ಇಲ್ಲ ಕ್ಷಮೆ ಕೇಳುವವರು ಯಾವಾಗಲೂ ತಪ್ಪಾಗಿರು ಿಲ್ಲ ಸಂಬಂಧ ಉಳಿಸಲು ಕೆಲವರು ತಲೆವಾಗ್ತಾರೆ ಸುಂದರವಾದ ಉಡುಗೆಯು ನಿಮ್ಮ ವ್ಯಕ್ತಿತ್ವವನ್ನ ಬದಲಿಸಬಹುದು ಆದ್ರೆ ಸುಂದರವಾದ ಗುಣವು ನಿಮ್ಮ ಬದುಕನ್ನೇ ಬದಲಿಸುತ್ತದೆ ಜೀವನದಲ್ಲಿ ನಮ್ಮವರು ಎನ್ನುವ ಸಸಿ ನೆಡುವ ಮೊದಲು ನೆಲ ಪರೀಕ್ಷಿಸಿ ಯಾಕಂದ್ರೆ ಎಲ್ಲ ಮಣ್ಣಿನಲ್ಲಿ ಬದ್ಧತೆಯ ಗುಣವಿರುವುದಿಲ್ಲ ಜೀವನದ ಗಣಿತ ಗುಣದಿಂದ ಗುಣಿಸಿದರೆ ಗುಣವಂತ ಭಾವನೆಗಳಿಂದ ಬಾಗಿಸಿದರೆ ಭಾಗ್ಯವಂತ ಹಣದಿಂದ ಕೂಡಿಸಿದರೆ ಸಿರಿವಂತ ಇದ್ದದನ್ನ ಕಳೆದರೆ ಸಾಲವಂತ ಇವೆಲ್ಲವನ್ನ ಗುಣಿಸಿ ಬಾಗಿಸಿ ಕೂಡಿಸಿ ಕಳೆಯುವವನು ಭಗವಂತ ಮನಸ್ಸು ಕೆಲವರನ್ನ ತುಂಬಾ ನೆನಪಿಸ್ತದೆ ಇನ್ನು ಕೆಲವರನ್ನ ಮರೆಯುತ್ತದೆ ಯಾಕಂದ್ರೆ ಮನಸ್ಸು ಎಲ್ಲರನ್ನ ಇಷ್ಟಪಡಲ್ಲ ಇಷ್ಟಪಟ್ಟವರನ್ನ ಮರೆಯಲ್ಲ ಒಂದು ಹೆಣ್ಣು ಮದುವೆಯಾದಾಗ ಏನೆಲ್ಲ ತಂದಳು ಎಂದು ಎಲ್ಲರೂ ಕೇಳ್ತಾರೆ ಆದ್ರೆ ಆಕೆ ಏನೆಲ್ಲ ಬಿಟ್ಟು ಬಂದಳು ಎಂದು ಯಾರೂ ಕೇಳುವುದಿಲ್ಲ ನಾವಿಬ್ರು ಮಾತಾಡ್ಲಿ ಅಥವಾ ಮಾತನಾಡದೇ ಇರ್ಲಿ ಜೊತೆ ಇರ್ಲಿ ಅಥವಾ ಇಲ್ಲದಿರ್ಲಿ ನನ್ನ ಹೃದಯದಲ್ಲಿ ನಿನ್ನ ಸ್ಥಾನ ಯಾವತ್ತೂ ಬದಲಾಗಲ್ಲ ಮಾತಿಗೆ ಬೆಲೆ ಇಲ್ಲದಾಗ ಮೌನವೇ ಒಳ್ಳೆಯದು ಮನುಷ್ಯನಿಗೆ ಬೆಲೆ ಇಲ್ಲದಾಗ ದೂರವಿರುವುದೇ ಒಳ್ಳೆಯದು ಆಸೆಗಳು ನೆಮ್ಮದಿಯನ್ನ ಹಾಳು ಮಾಡ್ತವೆ ಯಾರಿಗೆ ಎಷ್ಟೇ ಪ್ರೀತಿ ಕಾಳಜಿ ತೋರಿಸಿದ್ರೂ ಒಂದಲ್ಲಾ ಒಂದು ದಿನ ಅವರ ದೃಷ್ಟಿಯಲ್ಲಿ ನಾವು ಹೊರಗಿನವರಾಗಿ ಉಳಿದು ಬಿಡ್ತೇವೆ ಭಾವನೆಗೆ ಬೆಲೆ ಕೊಡದವರ ಜೊತೆ ಬಾಂಧವ್ಯ ಬೇಕೆ ಕಣ್ಣೀರು ತುಂಬಾ ಹಗುರವಾಗಿರುತ್ತೆ ಆದರೆ ಅದರೊಳಗಿನ ನೋವು ತುಂಬಾ ಭಾರವಾಗಿರುತ್ತೆ ಇರಬೇಕು ಸ್ವಲ್ಪವಾದರೂ ಹಣ ಇಲ್ಲದಿದ್ರೆ ತಿರುಗಿಯೂ ನೋಡರು ನಮ್ಮನ್ನು ಜನ ಸೋಲನ್ನು ಒಪ್ಪಿಕೊಳ್ಳುವವನು ಒಂದಲ್ಲಾ ಒಂದು ದಿನ ವಿಜಯಕ್ಕೆ ಹತ್ತಿರವಾಗ್ತಾನೆ ನಾವು ಯಾವಾಗಲೂ ಮಾಡುವ ದೊಡ್ಡ ತಪ್ಪು ಯಾವುದೆಂದ್ರೆ ಎಲ್ಲರನ್ನೂ ನಮ್ಮವರೆಂದು ತಿಳಿದು ಮೋಸ ಹೋಗುವುದು ಜೀವನದಲ್ಲಿ ತಿಳಿದುಕೊಳ್ಬೇಕಾದ ಮುಖ್ಯ ವಿಷಯ ಏನಂದ್ರೆ ನಿನಗೆ ಸಮಯ ಬರುವವರೆಗೆ ಇತರರು ಕೊಡುವ ನೋವನ್ನು ಸಹಿಸಿಕೊಳ್ಬೇಕು ಹೆದರಿ ಬಾಳುವುದು ಜೀವನವಲ್ಲ ಎದುರಿಸಿ ಬಾಳುವುದು ಜೀವನ ದೀಪದ ಬೆಳಕಿನಲ್ಲಿ ಒಬ್ಬಾತ ಗೀತೆಯನ್ನು ಓದಬಲ್ಲ ಮತ್ತೊಬ್ಬಾತ ಕಳ್ಳತನ ಮಾಡಬಲ್ಲ ಅದು ದೀಪದ ತಪ್ಪಲ್ಲ ಮನುಷ್ಯ ಗುಣದ ತಪ್ಪು ಯಾವುದೇ ಸಂಬಂಧವಾದರೂ ನಂಬಿಕೆ ಇರುವವರೆಗೂ ಅಷ್ಟೇ ಉಸಿರಿರುವವರೆಗೂ ಅಲ್ಲ ನೀನು ಒಳ್ಳೆಯ ದಾರಿಯಲ್ಲೇ ನಡೆಯುತ್ತಿರು ಯಾರಿಲ್ಲದಿದ್ದರೂ ಮೆಚ್ಚಿಕೊಳ್ಳೋಕೆ ಮೇಲೊಬ್ಬ ಇದ್ದಾನೆ ಮನಶಾಂತಿ ಅನ್ನೋದು ಹಣದಿಂದ ಬರುವುದಿಲ್ಲ ಮನಸ್ಸಿಗೆ ಇಷ್ಟವಾದವರು ಮನಸಾರೆ ಮಾತಾಡಿದ್ರೆ ಬರುತ್ತೆ ಪರರ ಮೆಚ್ಚಿಸುವ ಚಿಂತೆ ನನಗಿಲ್ಲ ಪರಮಾತ್ಮನಿ ಮೆಚ್ಚಿದರೆ ಸಾಕು ದಾರಿ ನನ್ನದು ದಯೆ ನಿನ್ನದು ಸಿಗಲಾರದ ಪ್ರೀತಿಯ ಹುಡುಕ್ಬೇಡ ಸಿಕ್ಕಿರುವ ಸ್ನೇಹವ ತಿರಸ್ಕರಿಸಬೇಡ ನಂಬಿರೋ ಪ್ರೀತಿಯ ಕಾಯಿಸ್ಬೇಡ ನಿಮಗೋಸ್ಕರ ಕಾಯುತ್ತ ಇರೋರನ್ನು ಯಾವತ್ತೂ ನೋಯಿಸ್ಬೇಡ ಮಾಡುವ ಕೆಲಸ ಯಾವುದಾದ್ರೇನು ಅದು ನಮಗೆ ಒಂದು ತುತ್ತು ಅನ್ನ ಕೊಡುತ್ತಿದ್ರೆ ಅದರ ಮೇಲೆ ಗೌರವವಿರಲಿ ಕೇಳಿದೆಲ್ಲ ಸತ್ಯವೆಂದು ನಂಬಾರ್ದು ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡಬೇಕು ಆಗ ಸತ್ಯ ಯಾವುದು ಸುಳ್ಳು ಸುದ್ದಿ ಯಾವುದು ಎಂದು ಅರಿವಿಗೆ ಬರುವುದು ನೀವು ಕಷ್ಟದಲ್ಲಿರುವಾಗ ದೇವರು ಮೌನವಾಗಿದ್ದಾನೆಂದು ಚಿಂತೆ ಪಡಬೇಡಿ ಪರೀಕ್ಷೆ ಬರೆಯುವಾಗಲೂ ಶಿಕ್ಷಕರು ಮೌನವಾಗಿರ್ತಾರೆ ಇಷ್ಟಗಳು ಬದಲಾಗುತ್ತಾ ಇರುತ್ತೆ ಆದ್ರೆ ಪ್ರೀತಿ ಬದಲಾಗಬಾರ್ದು ಕಷ್ಟಗಳು ಬರುತ್ತಾ ಇರುತ್ತೆ ಆದ್ರೆ ನಂಬಿಕೆನ ಕಳ್ಕೋಬಾರ್ದು ಮಾತುಗಳು ಬದಲಾಗುತ್ತಾ ಇರುತ್ತೆ ಆದ್ರೆ ಕೊಟ್ಟಿರೋ ಮಾತನ್ನ ಮರಿಬಾರ್ದು ಜಗತ್ತು ನಿನ್ನನ್ನು ಎಷ್ಟು ಪರೀಕ್ಷಿಸುತ್ತದೆ ಎಂದು ದುಃಖ ಪಡಬೇಡ ಯಾಕಂದ್ರೆ ಜಗತ್ತು ಪರೀಕ್ಷಿಸುವುದು ಚಿನ್ನವನ್ನೇ ಹೊರತು ಇದ್ದಲಿಯನ್ನಲ್ಲ ಜೀವನವು ಒಂದು ಪ್ರಶ್ನೆ ನೀನು ಹೇಗೆ ಬದುಕಿ ತೋರಿಸ್ತೀಯಾ ಅನ್ನೋದು ಉತ್ತರ ಜೀವನದ ಕಟು ಸತ್ಯ ಕಾಲಿಲ್ಲದವರಿಗೆ ನಡೆಯುವಾಸೆ ಕೈ ಇಲ್ಲದವರಿಗೆ ಆಸೆ ಕಣ್ಣಿಲ್ಲದವರಿಗೆ ನೋಡುವಾಸೆ ಕಿವಿ ಇಲ್ಲದವರಿಗೆ ಕೇಳುವಾಸೆ ಎಲ್ಲವೂ ಇದ್ದವರಲ್ಲಿ ಕೆಲವರಿಗೆ ನಿರಾಸೆ ಕೆಲವರಿಗೆ ದುರಾಸೆ ಯಾರೋ ಕೇಳಿದ್ರು ಈ ಪ್ರಪಂಚದಲ್ಲಿ ನಿನ್ನವರು ಅಂತ ಯಾರಿದ್ದಾರೆ ನಾನ್ ಹೇಳಿದೆ ಸಮಯ ಒಂದು ವೇಳೆ ಸಮಯ ಸರಿಯಿತ್ತು ಅಂದ್ರೆ ಎಲ್ಲರೂ ನಮ್ಮವರು ಆದ್ರೆ ಸಮಯ ಸರಿಯಿಲ್ಲ ಅಂದ್ರೆ ಯಾರು ನಮ್ಮವರಲ್ಲ ಕಷ್ಟ ನಿಜಕ್ಕೂ ಕೆಟ್ಟದಲ್ಲ ಅದು ನಮ್ಮ ಮುಂದಿನ ನಡೆ ಎಂಬುದನ್ನ ತಿಳಿಸುವ ಒಬ್ಬ ಶಿಕ್ಷಕನಂತೆ ಕೆಲವೊಮ್ಮೆ ಕೆಲವರ ಬದಲಾವಣೆ ನಮ್ಮ ಬದಲಾವಣೆಗೆ ಕಾರಣವಾಗಿರ್ತದೆ ಸಹಾಯ ಚಿಕ್ಕದಾದ್ರೂ ಪರವಾಗಿಲ್ಲ ಮನಸ್ಸು ದೊಡ್ಡದಾಗಿದ್ರೆ ಸಾಕು ಕನಿಕರ ಇಲ್ಲದವರ ಮುಂದೆ ಕೊರಗುವುದು ಬೆಲೆ ಕೊಡದವರ ಮುಂದೆ ಭಾವನೆಗಳನ್ನು ಹೇಳೋದು ಎಲ್ಲ ವ್ಯರ್ಥ ಕೋಟ್ಯಾಂತರ ರೂಪಾಯಿ ಇರುವ ಬ್ಯಾಂಕ್ ದೊರಡೆ ಆಯಿತು ಆದರೆ ಬ್ಯಾಂಕಿನಲ್ಲಿರುವ ಲೇಖನಿ ಅಲ್ಲೇ ಇತ್ತು ಇದರ ಅರ್ಥ ಲಕ್ಷ್ಮಿಯನ್ನು ಕಳವು ಮಾಡಬಹುದು ಆದರೆ ಸರಸ್ವತಿಯನ್ನು ಕಳವು ಮಾಡಲು ಸಾಧ್ಯವಿಲ್ಲ ಅದಕ್ಕೆ ಮಕ್ಕಳಿಗಾಗಿ ಆಸ್ತಿ ಮಾಡುವ ಬದಲಿಗೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಿ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಯಾರಿಗೂ ನೋವು ನೀಡದೆ ಬದುಕಬೇಕು ಹಾಗೆ ನಮ್ಮ ಜೀವನದಲ್ಲಿ ಎಷ್ಟೇ ನೋವಿದ್ದರೂ ಯಾರಿಗೂ ತಿಳಿಸದೆ ಬದುಕಬೇಕು ಪೂರ್ತಿ ವಿಷಯ ತಿಳಿಯದೆ ಯಾರ ಬಗ್ಗೆಯೂ ಕೇವಲವಾಗಿ ಮಾತನಾಡಬೇಡಿ ಯಾಕಂದ್ರೆ ಅವರ ಪರಿಸ್ಥಿತಿ ಮತ್ತು ಸಂದರ್ಭ ಅವರಿಗೆ ಮಾತ್ರ ತಿಳಿದಿರ್ತದೆ ಮನುಷ್ಯ ಎಷ್ಟೇ ಕೆಂಪಗಿದ್ದರೂ ಅವನ ನೆರಳು ಕಪ್ಪಗೆ ಇರ್ತದೆ ನಾನು ಶ್ರೇಷ್ಠ ಅನ್ನೋದು ಆತ್ಮವಿಶ್ವಾಸ ನಾನೇ ಶ್ರೇಷ್ಠ ಎನ್ನುವುದು ಅಹಂಕಾರ ಇರುವಷ್ಟು ದಿನ ಭಾವನೆಗಳನ್ನ ಹಂಚಿಕೊಂಡು ಬದುಕಿ ಸತ್ತ ಮೇಲೆ ಮೌನವಾಗೋದು ಇದ್ದೇ ಇದೆ ಕೋಪ ಪಡುವ ಬದಲು ಅಳುವುದು ಉತ್ತಮ ಯಾಕಂದ್ರೆ ಕೋಪವು ಇತರರನ್ನು ನೋಯಿಸ್ತದೆ ಆದರೆ ಕಣ್ಣೀರು ಆತ್ಮದಿಂದ ಮೌನವಾಗಿ ಹರಿದು ಹೃದಯವನ್ನು ಸ್ವಚ್ಛಗೊಳಿಸುತ್ತದೆ ಮಾತಿಗೆ ಮಾತು ಗೌರವಕ್ಕೆ ಗೌರವ ತಿರಸ್ಕಾರಕ್ಕೆ ತಿರಸ್ಕಾರ ಇದು ಅಹಂ ಅನಿಸಿದ್ರೂ ಆತ್ಮಗೌರವಕ್ಕೆ ಅಗತ್ಯ ಮಾತಿಗೆ ಬೆಲೆ ಇಲ್ಲದಾಗ ಮೌನವೇ ಒಳ್ಳೆಯದು ಮನುಷ್ಯನಿಗೆ ಬೆಲೆ ಇಲ್ಲದಾಗ ದೂರವಿರುವುದೇ ಒಳ್ಳೆಯದು ಬದುಕು ಎಂದ್ರೆ ಬೆಳೆಗೆ ಎದ್ದಾಗ ದೃಢ ನಿರ್ಧಾರ ಇರಬೇಕು ರಾತ್ರಿ ಮಲಗುವಾಗ ಆತ್ಮವಿಶ್ವಾಸ ಇರಬೇಕು ಒಂದು ನೋವಿನಿಂದ ಸಾವಿರ ಹನಿ ಕಣ್ಣೀರು ಹಾಕಿದೆ ಎಂದು ನೊಂದುಕೊಳ್ಬೇಡ ಆ ಒಂದು ನೋವಿನಿಂದ ಲಕ್ಷಗಟ್ಟಲೆ ಗಟ್ಟಲೆ ಅನುಭವ ಪಡೆದೆಯೆಂದು ಖುಷಿಪಡು ಆ ಅನುಭವಗಳೇ ನಿನ್ನ ಉನ್ನತ ಜೀವನದ ದಾರಿಗೆ ಸ್ಫೂರ್ತಿ ಸಮುದ್ರದ ಅಲೆಗಳಂತೆ ದೃಢವಾಗಿ ನಿಲ್ಲು ಪರಿಸ್ಥಿತಿ ಹೇಗೆ ಇರಲಿ ತಾಳ್ಮೆಯಿಂದ ಗೆಲ್ಲು ಹೇ ಪರಮಾತ್ಮ ನನ್ನ ಜೀವನದಲ್ಲಿ ನಡೆಯುತ್ತಿರುವ ಆಗು ಹೋಗುಗಳ ಬಗ್ಗೆ ಸ್ಪಷ್ಟತೆ ಇಲ್ಲ ಆದ್ರೆ ಏನೇ ಆದರೂ ನೀನು ನನ್ನ ಜೊತೆ ಇರುವೆ ಎನ್ನುವ ನಂಬಿಕೆ ಮಾತ್ರ ಹೋಗೋದಿಲ್ಲ ಕನಸಿನ ಗೋಪುರ ಕಟ್ಟಿ ನಿರೀಕ್ಷೆಯಲ್ಲಿ ಬದುಕುದಕ್ಕಿಂತ ಬದುಕು ಬಂದಂತೆ ಅನುಭವಿಸುತ್ತಾ ನೆಮ್ಮದಿ ಕಾಣುವುದು ಉತ್ತಮ ತಿಂದ ಅನ್ನ ಶಾಶ್ವತವಾಗಿ ಯಾರ ಹೊಟ್ಟೆಯಲ್ಲೂ ಇರಲ್ಲ ಆದರೆ ಹಸಿವು ನೀಗಿಸಿದ ಆ ಗಳಿಗೆಯನ್ನು ಅರಿತವರು ಎಂದೂ ಮರೆಯಲಾರರು ಎಲ್ಲರೂ ಇಷ್ಟೇನ ಮೊದಲಿನ ತರ ಕೊನೆಯವರೆಗೆ ಯಾರೂ ಇರಲ್ಲ ಒಬ್ಬರ ಮನ ನೋಯಿಸುವುದು ಸಮುದ್ರಕ್ಕೆ ಕಲ್ಲು ಎಸೆದಷ್ಟೇ ಸುಲಭ ಆದರೆ ಆ ಕಲ್ಲು ಎಷ್ಟು ಆಳಕ್ಕೆ ಹೋಗಬಲ್ಲದು ಎಂದು ಎಸೆದವರಿಗೆ ತಿಳಿಯುವುದಿಲ್ಲ ಸ್ವಭಾವ ಎನ್ನುವ ಮುಖವಾಡ ಧರಿಸಿ ನೂರು ಜನರನ್ನ ಸಂಪಾದಿಸುವುದಕ್ಕಿಂತ ಸ್ವಂತಿಕೆ ಎಂಬ ನೇರ ನುಡಿಯಿಂದ ಮೂರು ಜನರನ್ನ ಸಂಪಾದಿಸುವುದು ಉತ್ತಮ ಪ್ರತಿಯೊಂದು ಹೃದಯಕ್ಕೂ ತನ್ನದೇ ಆದ ನೋವು ಇರುತ್ತೆ ಹೃದಯದ ನೋವನ್ನು ಅರ್ಥ ಮಾಡಿಕೊಂಡು ಸಮಾಧಾನ ಪಡಿಸುವ ಶಕ್ತಿ ಇರುವುದು ಹೃದಯವನ್ನು ಪ್ರೀತಿಸೋ ಮತ್ತೊಂದು ಹೃದಯಕ್ಕೆ ಮಾತ್ರ ಜೀವನದಲ್ಲಿ ಇಬ್ಬರನ್ನ ಮರಿಬಾರದು ಒಂದು ನಮಗೆ ಅಗತ್ಯವಿದ್ದಾಗ ದೂರ ಸರಿದವರು ಮತ್ತು ಎರಡನೆಯವರು ನೀವು ಕೇಳುವ ಮುನ್ನವೇ ನಿಮ್ಮ ಸಹಾಯಕ್ಕೆ ಮುಂದಾದವರು ಇದ್ದಾಗ ಕಡೆಗಣಿಸಿ ಸತ್ತಾಗ ಅತ್ತರೇನು ಫಲ ಬಂದಾಗ ನೋಯಿಸಿ ಹೋದಾಗ ನೊಂದರೇನು ಫಲ ನುಂಗಿ ಬದುಕುವ ಜೀವಗಳು ಎಂದಿಗೂ ಇನ್ನೊಬ್ಬರನ್ನ ನೋಯಿಸುವುದಿಲ್ಲ ಯಾಕಂದ್ರೆ ಆ ಜೀವ ತನಗೆಷ್ಟು ನೋವಾದ್ರೂ ಇನ್ನೊ ಖುಷಿಯನ್ನೇ ಬಯಸುತ್ತೆ ಸಾವಿಗೆ ನಾ ಹೆದರೋದಿಲ್ಲ ಯಾಕಂದ್ರೆ ನಾ ಇರೋ ತನಕ ಅದು ಬರೋದಿಲ್ಲ ಅದು ಬಂದಾಗ ನಾ ಇರೋದಿಲ್ಲ ಈಗೀಗ ಮಾತನಾಡಿ ದಡ್ಡನಾಗುದಕ್ಕಿಂತ ಮೌನವಾಗಿದ್ದು ದೊಡ್ಡವರಾಗುದೇ ಚಂದ ಜೀವನದಲ್ಲಿ ನಾವು ಹಲವು ಬಾರಿ ಕೆಲವರಿಂದ ಮೋಸ ಹೋಗಿರ್ಬೋದು ಆದ್ರೆ ಅದಕ್ಕೆ ಕಾರಣ ಅವರ ಬುದ್ಧಿವಂತಿಕೆ ಅಲ್ಲ ನಾವು ಅವರ ಮೇಲೆ ಇಟ್ಟಿರುವ ನಂಬಿಕೆ ವಯಸ್ಸಿನಲ್ಲಿ ಯಾರಾದ್ರೂ ದೊಡ್ಡವರಿರ್ಬೋದು ಅಥವಾ ಚಿಕ್ಕವರಿರ್ಬೋದು ಆದ್ರೆ ವಾಸ್ತವದಲ್ಲಿ ಯಾರ ಹೃದಯದಲ್ಲಿ ಕರುಣೆ ಸ್ನೇಹ ಪ್ರೀತಿ ಗೌರವ ಭಾವ ತುಂಬಿರ್ತದೆಯೋ ಅವರೇ ದೊಡ್ಡವರು ದಾರಿ ಬೇರೆಯವರಿಂದ ಕೇಳಿ ತಿಳಿಬಹುದು ಆದ್ರೆ ಗುರಿ ಮಾತ್ರ ನಮ್ಮದೇ ಆಗಿರ್ಬೇಕು ನಿಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಂಡ ನಂತರವೂ ನಿಮ್ಮನ್ನು ನೋಯಿಸುವವರು ಎಂದೆಂದಿಗೂ ನಿಮ್ಮವರಾಗಲು ಸಾಧ್ಯವಿಲ್ಲ ಆಸೆಗೆ ಕೊನೆಯಿಲ್ಲ ಹಣಕ್ಕೆ ಪದ್ಧತಿ ಇಲ್ಲ ಇವೆರಡರ ಹಿಂದೆ ಹೋದ್ರೆ ಮನಸ್ಸಿಗೆ ನೆಮ್ಮದಿ ಇಲ್ಲ ಎಲ್ಲಿದ್ದೀರಾ ಅನ್ನೋದು ಮುಖ್ಯವಲ್ಲ ಅಲ್ಲಿ ನಿಮಗೆ ಬೆಲೆ ಮತ್ತು ಪ್ರೀತಿ ಸಿಗ್ತಾ ಇದೆಯಲ್ಲವ ಅನ್ನೋದು ತುಂಬಾ ಮುಖ್ಯವಾಗಿರ್ತದೆ ಸಣ್ಣವರಿದ್ದಾಗ ಚಿಕ್ಕ ನೋವಾದರೂ ಎಲ್ಲರಿಗೂ ಗೊತ್ತಾಗುವಂತೆ ಜೋರಾಗಿ ಅಳುತ್ತಿದ್ದೆವು ಆದರೆ ಇಂದು ಹೃದಯ ಒಡೆದು ಹೋಗುವಷ್ಟು ನೋವಿದ್ದರೂ ಮೌನವಾಗಿದ್ದು ಎಲ್ಲವೂ ಮರಿತೇವೆ ನಿನ್ನ ಮೇಲಿನ ಭಾವನೆಗಳು ನನ್ನ ಕವನಗಳ ಪುಟಗಳಾಗಿವೆ ನೀ ಸಿಗುವುದಿಲ್ಲ ಎಂದಾಗ ನನ್ನ ಮನಸ್ಸು ನನಗೆ ತಿಳಿಯದೆ ದಾರಿ ತಪ್ಪಿದೆ ಮನಸ್ಸು ಸ್ವಚ್ಛವಾಗಿರಲಿ ಜೀವನದಲ್ಲಿ ನೆಮ್ಮದಿಗೆ ಕೊರತೆ ಇರಲ್ಲ ಖಾಲಿ ಕೈಯಿಂದ ಬರ್ತೇವೆ ಖಾಲಿ ಕೈಯಿಂದ ಹೊರಡ್ತೇವೆ ಮೊದಲ ಸ್ನಾನದ ನೆನಪಿಲ್ಲ ಕೊನೆಯ ಸ್ನಾನ ಗೊತ್ತಿಲ್ಲ ಪ್ರಾಣ ಇರುವಷ್ಟು ದಿನ ಹತ್ತು ಜನರಿಗೆ ಕೈಲಾದಷ್ಟು ಸಹಾಯ ಮಾಡೋಣ ಮನಸ್ಸೆನ್ನುವುದು ನೀರಿದ್ದಂತೆ ಹೆಚ್ಚು ಕಲಕಿದ್ರೆ ಏನೂ ಕಾಣುವುದಿಲ್ಲ ಅದು ಶಾಂತವಾದ್ರೆ ಮಾತ್ರ ಎಲ್ಲವೂ ಸ್ಪಷ್ಟವಾಗಿ ಕಾಣ್ತದೆ ನಂಬಿ ಬದುಕುವುದು ಬೇರೆ ನಂಬಿಸುತ್ತಾ ಬದುಕುವುದು ಬೇರೆ ನಂಬಿ ಬದುಕುವುದರಲ್ಲಿ ಪ್ರೀತಿ ಇರುತ್ತೆ ನಂಬಿಸುತ್ತಾ ಬದುಕುದರಲ್ಲಿ ಸ್ವಾರ್ಥ ಮಾತ್ರ ಇರುತ್ತೆ ಯಾರನ್ ಬೇಕಾದ್ರೂ ನಂಬಿ ಆದ್ರೆ ಇಬ್ಬರ ಕಡೆಯೂ ನಿಂತು ತರ ಬಣ್ಣ ಬದಲಾಯಿಸಿ ಮಾತಾಡೋರನ್ನ ಯಾವತ್ತಿಗೂ ನಂಬೇಡಿ ನಟನೆಯ ಬದುಕು ಯಾವತ್ತೂ ನೆಮ್ಮದಿ ಕೊಡುವುದಿಲ್ಲ ಜೀವನದಲ್ಲಿ ಒಂದನ್ನು ಮಾತ್ರ ಎಂದೆಂದು ಮರಿಬೇಡಿ ಬೇರೆಯವರ ಬಗ್ಗೆ ನೀವು ಯಾವ ರೀತಿ ವರ್ತಿಸುತ್ತೀರಾ ದೇವರು ಅದನ್ನೇ ನಿಮಗೆ ತಿರುಗಿ ಕೊಡ್ತಾನೆ ಮಾತು ಬಾರದ ನಾಯಿಯನ್ನ ನಂಬು ಆದ್ರೆ ಮಾತಿನಲ್ಲಿ ಮರಳು ಮಾಡುವ ಮನುಷ್ಯನನ್ನು ನಂಬೇಡ ನೆನಪಿರ್ಲಿ ಸಮಯ ಮತ್ತು ಸಲಹೆ ಎಷ್ಟು ಬೇಕೋ ಅಷ್ಟೇ ಕೊಡಬೇಕು ಅತಿಯಾದ್ರೆ ಸಲಹೆ ಜೊತೆ ನಮ್ಮ ಸಮಯಕ್ಕೂ ಬೆಲೆ ಇರುವುದಿಲ್ಲ ಜೀವನ ಲ್ಲಿ ತಿಳಿದುಕೊಳ್ಬೇಕಾದ ಮುಖ್ಯ ವಿಷಯ ಏನಂದ್ರೆ ನಿನಗೆ ಸಮಯ ಬರುವವರೆಗೂ ಇತರರು ಕೊಡುವ ನೋವನ್ನ ಸಹಿಸಿಕೊಳ್ಬೇಕು ಆಗ ಮಾತುಗಳು ಬರೀ ಕಪ್ಪು ಬಿಳುಪಾಗಿದ್ದವು ಬದುಕು ಬಣ್ಣ ಬಣ್ಣಗಳಿಂದ ಕೂಡಿರ್ತಿತ್ತು ಈಗ ಬದುಕು ಕಪ್ಪು ಬಿಳುಪಾಗಿದೆ ಮಾತುಗಳೆಲ್ಲವೂ ಬಣ್ಣ ಬಣ್ಣಗಳಿಂದ ಕೂಡಿವೆ ಮಕ್ಕಳನ್ನು ಅತಿಯಾಗಿ ಮುದ್ದು ಮಾಡಿ ಹಾಳು ಮಾಡಬಾರದು ಸಣ್ಣ ವಯಸ್ಸಿನಲ್ಲಿಯೇ ಅವರಿಗೆ ಕಷ್ಟ ಸುಖಗಳ ಪರಿಚಯ ಮಾಡಿ ಅದನ್ನು ಎದುರಿಸುವ ಶಕ್ತಿಯನ್ನು ಯುಕ್ತಿಯನ್ನು ಕಲಿಸಿಕೊಡ್ಬೇಕು ನೇರವಾಗಿ ಮಾತನಾಡುವವರಿಗೆ ಶತ್ರುಗಳು ಜಾಸ್ತಿ ಸುಳ್ಳು ಹೇಳುವವರಿಗೆ ಮಿತ್ರರು ಜಾಸ್ತಿ ಸ್ವಾರ್ಥಕ್ಕಾಗಿ ಚಂದದ ಮಾತುಗಳು ಆಡುವ ಜನ ಜಾಸ್ತಿ ನಿಸ್ವಾರ್ಥ ಮನಸ್ಸಿನವರಿಗೆ ನೋವು ಕೊಡುವ ಜನರೇ ಜಾಸ್ತಿ ಕೋಪವೇ ಶತ್ರುವಂತೆ ನಗುವೆ ಮಿತ್ರನಂತೆ ತಾಳ್ಮೆಯೇ ಗುರುವಿನಂತೆ ಮೌನವೇ ಆಭರಣದಂತೆ ಅಂದವನ್ನು ನೋಡಿದ್ರೆ ದಿನಕ್ಕೊಬ್ಬರು ಇಷ್ಟವಾಗ್ತಾರೆ ಮನಸ್ಸನ್ನು ನೋಡಿದ್ರೆ ಜೀವನಕ್ಕೊಬ್ಬರೇ ಇಷ್ಟವಾಗ್ತಾರೆ ಈ ಲೋಕದಲ್ಲಿ ಅಂತಹ ಮನಸ್ಸು ದುಬಾರಿ ವಿಧಿಯ ಆಟದಲ್ಲಿ ಬರುವ ನಾಳೆಗಳ ಅರಿವಿಲ್ಲ ಕಳೆದ ನಿನ್ನೆಗಳ ಬೆಲೆ ಇಲ್ಲ ಈ ಕ್ಷಣದ ವಾಸ್ತವದಲ್ಲಿ ಅಷ್ಟೇ ಇರುವುದು ಜೀವನ ಕಷ್ಟ ಇರದ ಸಮಯದಲ್ಲಿ ತುಂಬಾ ಜನ ಹತ್ತಿರ ಬರಲು ಬಯಸ್ತಾರೆ ಅದೇ ಕಷ್ಟ ಬಂದ ಮೇಲೆ ಹತ್ತಿರವಿದ್ದರೂ ಕೂಡ ಏನಾದ್ರೂ ನೆಪ ಹೇಳಿ ನಮ್ಮಿಂದ ದೂರವಾಡ್ತಾರೆ ಜೀವನದಲ್ಲಿ ಯಾವತ್ತು ನಟಿಸ್ಬೇಡ ನೀನು ಹೇಗಿದ್ದೀಯಾ ಇರು ಯಾರನ್ನು ಮೆಚ್ಚಿಸಲು ಪ್ರಯತ್ನಿಸಬೇಡ ನಟನೆ ಜೀವನದಲ್ಲಿ ಒಮ್ಮೆ ಅಭ್ಯಾಸವಾದ್ರೆ ಜೀವನ ಪರ್ಯಂತ ನಟಿಸುತ್ತಲೇ ಇರಬೇಕಾಗ್ತದೆ ಜಾಗ್ರತೆ ಬೇರೆಯವರು ನಮ್ಮನ್ನ ಅರ್ಥ ಮಾಡ್ಕೊಂಡಿಲ್ಲ ಎಂದು ಬೇಜಾರ ಯಾಕೆ ನಮ್ಮನ್ನು ನಾವು ಅರ್ಥ ಮಾಡ್ಕೊಂಡ್ರೆ ಸಾಕಲ್ವೆ ಅಗತ್ಯ ವೇಳೆಯಲ್ಲಿ ಕೊಟ್ಟದ್ದು ಅಲ್ಪವಾದರೂ ಅಮೂಲ್ಯ ಜೀವನ ಅನ್ನೋದು ಬರೀ ಸುಖದಿಂದ ಕೂಡಿರುವುದಿಲ್ಲ ಅದು ಸುಖ ದುಃಖಗಳ ಒಂದು ಮಿಶ್ರಣ ಕೆಟ್ಟ ಕರ್ಮಗಳಿಗಷ್ಟೇ ಅಲ್ಲ ನಮ್ಮ ಅಳತೆಯನ್ನು ಮೀರಿದ ಒಳ್ಳೆತನಕ್ಕೂ ಇತ್ತೀಚಿನ ದಿನಗಳಲ್ಲಿ ಎಷ್ಟೋ ಬಾರಿ ಶಿಕ್ಷೆ ಆಗ್ತದೆ ಯಾರೇ ಬರಲಿ ಯಾರೇ ಹೋಗ್ಲಿ ನೀನ್ ಮಾತ್ರ ಚೇಂಜ್ ಆಗ್ಬೇಡ ಯಾಕಂದ್ರೆ ನೀನು ಅವರಿಗೋಸ್ಕರ ಚೇಂಜ್ ಆದ್ರೆ ನಾಳೆ ಅವರು ನಿನ್ ಹೋದ್ರೆ ನೀನು ಮೊದಲಿನ ತರ ಆಗೋಕೆ ತುಂಬಾ ಕಷ್ಟ ಪಡ್ಬೇಕಾಗುತ್ತೆ ಎಚ್ಚರ ಕೆಟ್ಟದ್ದು ಕೊನೆವರೆಗೆ ಇದ್ದು ಕೊನೆಯಲ್ಲಿ ಕೈ ಕೊಟ್ಟು ಹೋಗ್ತದೆ ಒಳ್ಳೆತನ ಕೊನೆಯಲ್ಲಿ ಕೈ ಹಿಡಿದು ಬದುಕು ಕೊನೆಯಾಗದಂತೆ ಕಾಯ್ತದೆ ಹತ್ತು ಜನರ ಬಳಿ ಕುಳಿತು ಕೊಂಡು ಒಬ್ಬರ ಬಗ್ಗೆ ಕೆಟ್ಟದಾಗಿ ಮಾತನಾಡೋದಕ್ಕಿಂತ ಒಬ್ಬಂಟಿಯಾಗಿ ಕುಳಿತುಕೊಂಡು ಒಂದು ಪುಸ್ತಕವನ್ನ ಓದುವುದು ಶ್ರೇಷ್ಠವಾದ ಕೆಲಸ ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡ್ಬೇಕು ಅನ್ಕೊಂಡಿದ್ದೆ ಆದ್ರೆ ಇಲ್ಲಿ ಜೀವನ ಮಾಡೋದೇ ಒಂದು ದೊಡ್ಡ ಸಾಧನೆ ಆಗೋಗಿದೆ ಮೌನವಾಗಿರ್ಬೇಕು ನಮ್ಮ ಕೆಟ್ಟ ಸಮಯ ಕಳೆಯುವವರೆಗೂ ನೋವು ಕೊಟ್ಟವರು ನಮ್ಮ ಮುಂದೆ ಕೊರಗುವವರೆಗೂ ನಂಬಿಕೆ ಇರಲಿ ಟೈಮ್ ಎಲ್ಲವನ್ನು ಬದಲಾಯಿಸುತ್ತೆ ಪ್ರತಿ ಬಾರಿ ಓದಿದ ಸಾಲು ಹೊಸ ಅರ್ಥವನ್ನೇ ನೀಡ್ತದೆ ಪ್ರತಿದಿನ ಬದುಕು ಹೊಸ ಜೀವನವನ್ನೇ ಕಲಿಸ್ತದೆ ಜಗತ್ತು ಎಷ್ಟೇ ತಂತ್ರಜ್ಞಾನ ಹೊಂದಿದ್ರೂ ಅನ್ನವನ್ನು ನಲ್ಲಿ ಬೆಳೆಯಲಾಗುವುದಿಲ್ಲ ರೈತನ ಬೆವರಿನಿಂದ ಮಾತ್ರ ಸಾಧ್ಯ ಕಷ್ಟಗಳು ಬರೀ ನೋವನ್ನಷ್ಟೇ ಕೊಡುವುದಿಲ್ಲ ನಿಜವಾದ ಮಿತ್ರರು ಯಾರು ಎಂದು ಕೂಡ ಗುರುತಿಸಿಕೊಡ್ತದೆ ದಾನ ಧರ್ಮ ಮಾಡಿ ಆದರೆ ಇರುವುದನ್ನು ಪೂರ್ಣ ಕಳೆದುಕೊಳ್ಳದಿರಿ ಕರುಣೆ ತೋರಿಸಿ ಆದ್ರೆ ಮೋಸ ಹೋಗದಿರಿ ಪ್ರೀತಿ ತೋರಿಸಿ ಆದ್ರೆ ಅವರಿಗೆ ಗುಲಾಮ ಆಗ್ಬೇಡಿ ಸಜ್ಜನ ಬಂಧುಗಳೇ ಇದು ಇಂದಿನ ಸಂಚಿಕೆ ಅಂತ ಹೇಳ್ತಾ ಈ ಸಂಚಿಕೆ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಜೊತೆಗೊಂದು ಕಮೆಂಟ್ ಮಾಡಿ ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ಅತಿ ಶೀಘ್ರದಲ್ಲಿ ನಿಮ್ಮನ್ನ ಭೇಟಿ ಆಗ್ತೇನೆ